ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಚೈತ್ರ. ಈಗ ಸ್ನೇಹಿತರೆ ಮಧ್ಯಾಹ್ನ ಆಗಿದೆ. ಮಧ್ಯಾಹ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾನು ಇಲ್ಲ, ಹಾಗಾಗಿ ಅವಳು ರಿಲೇಟೆಡ್ ಏನೂ ಇರೋದಿಲ್ಲ. ಐ ಆಮ್ ಫ್ರೀ ಅವಳು ಬರೋ ತನಕ. ಮಧ್ಯಾಹ್ನ ಅಡುಗೆ ಮಾಡೋದಿರುತ್ತೆ. ಅಡುಗೆಗೆ ಇವತ್ತು ತೋರಿಸ್ತೀನಿ ನಿಮ್ಗೆ ಏನು ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು. ಶ್ರಾವಣ ಬರ್ತಾ ಇರೋದ್ರಿಂದ ನಮ್ಮ ಮನೇಲಿ ಆದಷ್ಟು ನಾನ್ ವೆಜ್ ಡಿಶಸ್ಗಳು ಜಾಸ್ತಿ ಇದೆ. ಶ್ರಾವಣದಲ್ಲಿ ನಾವು ತಿನ್ನೋದು ಇಲ್ಲ, ನಾನು ನಿಮ್ಮ ಜೊತೆ ಶೇರ್ ಮಾಡಿ ಕೂಡ ಮಾಡೋದಿಲ್ಲ ಅದರ ರೆಸಿಪೀಸು. ಹಾಗಾಗಿ ಯಾರ್ಯಾರು ವೆಜಿಟೇರಿಯನ್ಸ್ ಇದ್ದಾರೋ ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಶ್ರಾವಣ ಬರೋ ತನಕ. ಆಮೇಲೆ ನಾನು ನಾನ್ ವೆಜ್ ರೆಸಿಪೀಸನ್ನ ಶೇರ್ ಮಾಡೋದಿಲ್ಲ. ಈಗ ಆದಷ್ಟು ನಮ್ಮ ಮನೇಲಿ ಜಾಸ್ತಿ ಮಾಡ್ತಾ ಇರೋದ್ರಿಂದ ಜಾಸ್ತಿ ಶೇರ್ ಮಾಡ್ತೀನಿ, ಓಕೆನಾ? ನನಗೆ ತುಂಬ ಜನ ಕೇಳ್ತಾರೆ ನಾನ್ ವೆಜ್ ರೆಸಿಪೀಸ್ ಶೇರ್ ಮಾಡಿ ಅಂತ ಹೇಳಿಬಿಟ್ಟು. ಹಾಗಾಗಿ ಸೊ ಇವತ್ತು ಕೂಡ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ಈಗ ಈ ಲಿಪ್ಸ್ಟಿಕ್ ಬಗ್ಗೆ ತುಂಬ ಜನ ಕೇಳ್ತೀರಾ ನಾನು ಹಾಕ್ದಾಗೆಲ್ಲ ಇದು ಯಾವ ಶೇಡು ಅಂತ ಹೇಳಿಬಿಟ್ಟು. ಇದು ಬಂದು NY ಬೇ ಶಕ್ತಿ ರೇಂಜ್ ಅಂತ ಹೇಳಿ, ಇದು purple.com ಸಿಗುತ್ತೆ. ನ್ಯೂಡ್ ಕಲರ್, ಇದು ಮರೂನ್ ಕಲರು ಅಲ್ಲ, ಬ್ರೌನಿಶು ಇಲ್ಲ, ಪಿಂಕಿಶು ಇಲ್ಲ, ಎಲ್ಲ ಮಿಕ್ಸ್. ಡೈಲಿ ವೇರ್ಗೆ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ಇದು ಲಿಕ್ವಿಡ್ ಲಿಪ್ಸ್ಟಿಕ್. ಇದನ್ನು ಹಚ್ಚೋದ್ರಿಂದ ಲಿಪ್ ಡ್ರೈ ಆಗುತ್ತೆ. ಯಾರ್ದು ತುಂಬ ಡ್ರೈ ಇರುತ್ತೆ, ಸಿಪ್ಪೆ ಸಿಪ್ಪೆ ಬರುತ್ತೆ, ಅವ್ರು ಇದನ್ನು ಯೂಸ್ ಮಾಡಬಾರ್ದು. ಇದು ನಾನ್ ಟ್ರಾನ್ಸ್ಫರಬಲ್, ಸೊ ತುಂಬ ಹೊತ್ತು ಇರುತ್ತೆ. ಬೆಳಿಗ್ಗೆ ಸ್ನಾನ ಮಾಡಿದ್ಮೇಲೆ ಲಿಪ್ ಬಾಮ್ ಹಚ್ಚಿರ್ತೀನಿ, ರಾತ್ರಿ ಮಲಗಬೇಕಾದ್ರೂ ಕೂಡ ಲಿಪ್ ಬಾಮ್ ಹಚ್ತೀನಿ. ಹಾಗಾಗಿ ನಂದು ಏನೂ ಒಡೆದಿಲ್ಲ ನೋಡಿ, ಇಲ್ಲಾಂದರೆ ತುಂಬಾ ಡ್ರೈ ಆಗುತ್ತೆ. ನೆಕ್ಸ್ಟು ಆಷಾಢ ಶುಕ್ರವಾರದ ಬಗ್ಗೆ ಕೇಳಿದ್ರಿ ಸ್ನೇಹಿತರೆ. ಆಷಾಢ ಶುಕ್ರವಾರ ಹೇಗೆ ಮಾಡೋದು, ಯಾಕೆ ಮಾಡೋದು ಅಂತ ಹೇಳಿಬಿಟ್ಟು. ಇನ್ನು ಒಬ್ಬರು ಏನು ಹೇಳಿದರು ಅಂದರೆ, ನಾನು 1 ವಾರ ಮಾಡಿದೆ, 4 ವಾರ ಮಾಡಬೇಕಾ ಅಂತ ಹೇಳಿಬಿಟ್ಟು. ಸೊ ನನಗೆ ಗೊತ್ತಿರೋಷ್ಟು ನಾನು ಶೇರ್ ಮಾಡ್ತೀನಿ. ಯಾಕಂದರೆ ನಾನು ಏನು ಇದನ್ನು ತುಂಬಾ ಡೀಟೇಲಾಗಿ ತಿಳ್ಕೊಂಡು ಆ ಥರ ಏನೂ ಮಾಡಿಲ್ಲ. ನನಗೆ ಅಮ್ಮ ಹೇಳಿದ್ರು ಮಾಡು ಅಂತ, ಅಮ್ಮನಿಗೆ ಮತ್ತೆ ಯಾರೋ ಹೇಳಿರ್ತಾರೆ ಮಾಡಿ ಅದು ಒಳ್ಳೆಯದು ಅಂತ ಹೇಳಿಬಿಟ್ಟು. ಹಾಗಾಗಿ ಫಾಲೋ ಮಾಡ್ತಾಯಿದ್ದೀವಿ ಅಷ್ಟೇ. ಸೊ ಮೊದಲಿಗೆ ಶುಕ್ರವಾರದೊತ್ತು ಯಾಕೆ ಮಾಡೋದು? ಶುಕ್ರವಾರದೊತ್ತು ಸ್ನೇಹಿತರೆ ಆಷಾಢದಲ್ಲಿ ಹೆಣ್ಣು ದೇವ್ರನ್ನ ನೆನೆಸ್ಕೊಂಡ್ರೆ ಒಳ್ಳೆಯದು. ಮೊದಲೇ ಹೇಳಿದೆ ನೋಡಿ, ನಾವು ಏನೇ ವಿಶ್ ಮಾಡಿದ್ರು ಅದು ಡೈರೆಕ್ಟ್ ತಲುಪುತ್ತಂತೆ ಅಂತ ಹೇಳಿಬಿಟ್ಟು. ಅದು ಎಷ್ಟು ನಿಜ ಗೊತ್ತಿಲ್ಲ, ಯಾಕಂದರೆ ನಾನು ವಿಶ್ ಮಾಡ್ತಾನೇ ಇದ್ದೀನಿ, ಅದು ಪೂರ್ತಿ ಆಗ್ತಾನೇ ಇಲ್ಲ. ಬಟ್ ಎವ್ರಿ ಇಯರ್ ಹೀಗೆ ಆಗುತ್ತೆ. ನಾನು ಏನೋ ಒಂದು ಕೇಳ್ಕೊಂಡಿರ್ತೀನಿ, ಅದು ಆಗಿರೋದಿಲ್ಲ. ಆದರೂ ಕೂಡ ನಾನು ಪೂಜೆ ಮಾಡ್ತಾನೆ ಇರ್ತೀನಿ. ಏನೋ ಒಳ್ಳೆಯದಾಗಲಿ, ದೇವ್ರನ್ನ ನೆನೆಸ್ಕೊಂಡ್ರೆ ಯಾವತ್ತೂ ದೇವ್ರ ಕೈ ಬಿಡೋದಿಲ್ಲ ಅನ್ನೋ ಲೆಕ್ಕದಲ್ಲಿ ಮಾಡ್ತೀನಿ. ಈಗ ಅದನ್ನು ಹೇಗೆ ಮಾಡೋದು ಅಂತ ಹೇಳೋದಾದರೆ, 5 ದೀಪ, 7 ದೀಪ, 9, 11 ಈ ಥರ ಆಡ್ ನಂಬರ್ಸಲ್ಲಿ ನಾವು ದೀಪಗಳನ್ನ ಹಚ್ಚಬೇಕು. ಲಿಂಬೆಹಣ್ಣನ್ನು ನಾನು ಮನೆಯಲ್ಲೇ ಕಟ್ ಮಾಡಿ ರಸನ ತೆಗೆದುಬಿಟ್ಟು ಆ ರಸನ ಗಿಡಕ್ಕೆ ಚೆಲ್ಬಿಟ್ಟು ನಾನು ದೇವಸ್ಥಾನಕ್ಕೆ ಅದನ್ನು ತೊಗೊಂಡೋಗ್ತೀನಿ. ಕೆಲವೊಬ್ಬರು ದೇವಸ್ಥಾನದಲ್ಲೇ ಮಾಡಬೇಕು ಅಂತ ಹೇಳಿಬಿಟ್ಟು ಅಲ್ಲೇ ಲಿಂಬೆಹಣ್ಣು ತೊಗೊಂಡೋಗಿ ಕಟ್ ಮಾಡಿ ಎಲ್ಲ ಪ್ರೊಸೀಜರ್ ಮಾಡ್ತಾರೆ. ಸೊ ನಾನು 5 ದೀಪ ಹಚ್ತೀನಿ. ಒಂದು ತಟ್ಟೆಯಲ್ಲಿ ಅಕ್ಕಿ, ಅದ್ರ ಮೇಲೆ ಈ ಲಿಂಬೆಹಣ್ಣು ದೀಪ. ಈ ಲಿಂಬೆಹಣ್ಣನ್ನು ಚೆನ್ನಾಗಿ ಹಿಂಡಿಬಿಟ್ಟು ರಸ ತೆಗೆದುಬಿಟ್ಟು ಅದರ ಶೆದ್ರೆ ಅಥವಾ ಸಿಪ್ಪೆ ಒಳಗಡೆದೇನಿರುತ್ತೋ ಅದನ್ನು ತೆಗೆದುಬಿಟ್ಟು ಉಲ್ಟಾ ಮಾಡಿ ನಾವು ಇದನ್ನು ಅಂಟಿಸ್ಬೇಕು. ಸೊ ಫಸ್ಟ್ ವ್ಲಾಗ್ ನಾನು ಶೇರ್ ಮಾಡಿದ್ದೀನಿ, ಅದನ್ನು ನೋಡಿ ಅದರಲ್ಲಿ ಡೀಟೇಲ್ಸ್ ತೋರಿಸಿದ್ದೀನಿ ಹೇಗೆಲ್ಲ ತೆಗಿಯೋದು ಅಂಥೇಳಿ. ಅದ್ರ ಒಳಗಡೆ ನಾವು ತುಪ್ಪ ಅಥವಾ ಎಣ್ಣೆ ಹಾಕ್ಬೋದು. 2 ಹೂ ಬತ್ತಿನ ಜೊತೆಗೆ ಹಿಂಡ್ಬಿಟ್ಟು ದೀಪನ ಹತ್ತಿಸ್ಬೇಕು. ಅರಿಶಿನ ಕುಂಕುಮ ಹಚ್ಚಿ ಹೂವು ಇಟ್ಟು ದೇವ್ರಿಗೆ ಆರತಿ ಮಾಡೋದಷ್ಟೇ. ಇಷ್ಟೇ ಸ್ನೇಹಿತರೆ. ಇನ್ನು 1 ಸಾರಿ ಮಾಡ್ಬೋದಾ ಅಥವಾ 4 ವಾರ ಮಾಡಬೇಕಾ, ಕಂಟಿನ್ಯೂಸ್ ಆಗಿ ಮಾಡಬೇಕಾ ಅಂತ ಕೇಳಿದರು. ಅದು ನಮಗೆ ಬಿಟ್ಟಿದ್ದು. ನನಗೆ ಫಸ್ಟ್ ವೀಕ್ ಮಾಡೋಕ್ಕಾಗಲಿಲ್ಲ, ಸೆಕೆಂಡ್ ವೀಕ್ ಮಾಡಿದೆ, ಥರ್ಡ್ ವೀಕ್ ಮಾಡಿದೆ. ಈ 4th ವೀಕ್ ಆದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಶುಕ್ರವಾರ ಮಿಸ್ ಆದರೆ ಮಂಗಳವಾರ ಕೂಡ ಮಾಡ್ಬೋದು ಸ್ನೇಹಿತರೆ. ಇಷ್ಟೇ ಡೀಟೇಲ್ಸ್ ನನಗೆ ಗೊತ್ತಿರೋದು, ಇದಕ್ಕಿಂತ ಜಾಸ್ತಿ ಗೊತ್ತಿಲ್ಲ. ನಿಮಗೇನಾದರೂ ಹೆಚ್ಚಿನ ಡೀಟೇಲ್ಸ್ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಅದನ್ನು ನೋಡಿದಾಗ ಬೇರೆಯವ್ರಿಗೂ ಒಂದು ಐಡಿಯಾ ಸಿಗುತ್ತೆ. ಸೊ ಇವತ್ತು ನಾನು ನಾನ್ ವೆಜ್ ಮಾಡ್ತಾಯಿದ್ದೀನಿ. ಅದು ಸಂಜೆಗೆ ಮಾಡೋದು, ಇವಾಗಲ್ಲ, ಯಾಕಂದರೆ ಸಂಜೆ ದೀಪ ಹಚ್ಚಬೇಕಲ್ಲ. ಸೊ ಇವಾಗ ಮ್ಯಾರಿನೇಟ್ ಮಾಡಿ ಇಡ್ತೀನಿ. ಸೊ ಬನ್ನಿ ಅದನ್ನು ಹೇಗೆ ಮ್ಯಾರಿನೇಟ್ ಮಾಡೋದು ತೋರಿಸ್ತೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ KFC ಸ್ಟೈಲ್ ಫ್ರೈಡ್ ಚಿಕನ್, ಸಾನುವಿನ ಫೇವ್ರೆಟ್. ನಾನು ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮೆಣಸು, ಖಾರದ ಪುಡಿ ಆಪ್ಷನಲ್ಲು, ನಮ್ಗೆ ಸ್ವಲ್ಪ ಸ್ಪೈಸ್ ಇರಲಿ ಅಂತ ಹಾಕ್ತಾಯಿದ್ದೀನಿ. ಇದರ ಜೊತೆ ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸು, ಸ್ವಲ್ಪ ಮೊಸರು, ಉಪ್ಪು ಇದಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲನೂ ಹಾಕ್ಕೊಡ್ಬೇಕು. ಇಲ್ಲಾಂದರೆ ಉಪ್ಪು ಹಿಡ್ದಿಲ್ಲ ಅಂದರೆ ಚೆನ್ನಾಗಿರಲ್ಲ ಟೇಸ್ಟ್. ಜಿಂಜರ್ ಗಾರ್ಲಿಕ್ ಪೇಸ್ಟ್, ಜಿಂಜರ್
ಗಾರ್ಲಿಕ್. ಇಷ್ಟನ್ನ ನಾವು 4 ಅವರ್ ಆದ್ರೂ ನೆನೆಸಿಟ್ರೆ ಒಳ್ಳೆಯದು. ಚಿಕನ್ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿದಿರುತ್ತೆ, ಅದರ್ವೈಸ್ ಸಪ್ಪೆ ಸಪ್ಪೆ ಅನಿಸುತ್ತೆ. ಈಗ ಸ್ನೇಹಿತರೆ ಡಿಶ್ ವಾಷರ್ ತೆಗಿತಾ ಇದೆ, ಅನ್ಲೋಡ್ ಮಾಡ್ತಾ ಇದೆ. ಲೋಡ್ ನಿನ್ನೆ ರಾತ್ರಿ ಮಾಡಿದ್ದು, ಇವಾಗ ತೆಗಿತಾ ಇದೆ. ಸುಮಾರು ಜನ ಕೇಳ್ತಿದ್ರಿ, ನೀವು ಡಿಶ್ ವಾಷರ್ ಯೂಸ್ ಮಾಡ್ತಾ ಇದ್ದೀರಾ, ಹೇಗಿದೆ, ತುಂಬ ದಿನ ಆಯ್ತಲ್ವಾ, ಇನ್ನೊಂದು ಸಾರಿ ಹೇಳಿ ಅಂದ್ಬಿಟ್ಟು. ಆ್ಯಂಡ್ ನಾನು ಹೇಳಿದೆ ಇದಕ್ಕೆ ಎಷ್ಟು ಖರ್ಚಾಗುತ್ತೆ ನಿಮಗೆ ಡೀಟೇಲಾಗಿ ತಿಳಿಸ್ತೀನಿ ಅಂದ್ಬಿಟ್ಟು. ಸೊ ಡಿಶ್ ವಾಷರ್ ಹೇಗಿದೆ ಅನ್ನೋ ಹಾಗಿದ್ರೆ ನನಗಂತೂ ತುಂಬಾ ಯೂಸ್ ಆಗ್ತಾ ಇದೆ. ಆ್ಯಂಡ್ ಇದಕ್ಕೆ ಎಷ್ಟು ಖರ್ಚಾಗ್ತಾ ಇದೆ ಅಂತ ನೀವು ಕೇಳೋದಾದರೆ, ನನಗೆ ಲಾಸ್ಟ್ 6 ಮಂತ್ಸಲ್ಲಿ ನಾನು ನೋಡಿರೋದು, ನಾನು ಯೂಸ್ ಮಾಡೋದು ಪೌಡರ್, ಆಲ್ ಇನ್ ಒನ್ ಟ್ಯಾಬ್ಲೆಟ್ ಬರುತ್ತೆ, ನಾನು ಅದನ್ನು ಯೂಸ್ ಮಾಡೋದಿಲ್ಲ, ಸಪ್ರೇಟ್ ಯೂಸ್ ಮಾಡೋದು. ಆ ಥರ ನಾನು ಯೂಸ್ ಮಾಡಿದಾಗ ನನಗೆ ಸ್ವಲ್ಪ ಪ್ರೈಸ್ ಕಡಿಮೆ ಬೀಳುತ್ತೆ. ಇದು ನಾನು ಫಾರ್ಚ್ಯೂನ್ ಬ್ರ್ಯಾಂಡ್ದು ಯೂಸ್ ಮಾಡೋದು. ಈಗ ನಮಗೆ ಮೊದಲು 2-3 ಆಪ್ಷನ್ ಇತ್ತು, ಈಗ ತುಂಬ ಆಪ್ಷನ್ಸ್ಗಳಿದೆ, ತುಂಬ ಬ್ರ್ಯಾಂಡ್ಸ್ಗಳು ಬರ್ತಾ ಇದೆ. ನಾನು ಯೂಸ್ ಮಾಡ್ತಾ ಇರೋದು ಫಾರ್ಚ್ಯೂನ್ ಡಿಟರ್ಜೆಂಟ್, ಫಾರ್ಚ್ಯೂನ್ ಸಾಲ್ಟ್ ಆ್ಯಂಡ್ ಫಾರ್ಚ್ಯೂನ್ ರಿನ್ಸೈಡ್, ಈ ಥರ ಪೌಡರಲ್ಲಿ ಬರುತ್ತೆ. ಈ ಪೌಡರ್ಗೆ kgಗೆ 200 ರೂಪಾಯಿ ಆಗುತ್ತೆ. ಇದು ನನಗೆ 3 ತಿಂಗಳು ಬರುತ್ತೆ. ಆ್ಯಂಡ್ ರಿನ್ಸೈಡ್ ಕೂಡ ಅಷ್ಟೇ, ಮೋರ್ ದೆನ್ 3 ಮಂತ್ಸ್ ಬರುತ್ತೆ. ಅದಕ್ಕೆ 150 ರುಪೀಸ್ ಫಾರ್ 500 ml ಆಗುತ್ತೆ. ಅದು ಕೂಡ ಜಾಸ್ತಿ, 3 ತಿಂಗಳಿಂದ ಜಾಸ್ತಿ ಬರುತ್ತೆ. ಸಾಲ್ಟ್ ಮಾತ್ರ ನಮಗೆ ಸಾಲ್ಟ್ ವಾಟರ್ ಇರೋದ್ರಿಂದ, ಇಲ್ಲಿ ಹಾರ್ಡ್ ವಾಟರ್ ಇರೋದ್ರಿಂದ ನಮಗೆ ತಿಂಗಳಿಗೇ 2 kg ಬೇಕು. ಸೊ 2 kgಗೆ 200 ರೂಪಾಯಿ ಆಗುತ್ತೆ, ಒಂದು ಪ್ಯಾಕೆಟ್ ಬರುತ್ತೆ. ಸೊ ಆ ಥರ ನೋಡೋದಕ್ಕೋದ್ರೆ ನಮಗೆ 900 to 1000 ರುಪೀಸ್ ಏನೋ 3 ಮಂತ್ಸ್ ಒನ್ಸ್ ಆಗುತ್ತೆ. ಅಂದರೆ ತಿಂಗಳಿಗೆ ನಮಗೆ 300 ರೂಪಾಯಿ ಬಿದ್ದಂಗೆ ಆಯಿತು ಆಲ್ ಟುಗೆದರ್ ಡಿಟರ್ಜೆಂಟ್ ಖರ್ಚು. ಇನ್ನು ಎಲೆಕ್ಟ್ರಿಸಿಟಿ ಎಷ್ಟು ಬರುತ್ತೆ ಅಂದರೆ ಅದು ಅಪ್ರಾಕ್ಸ್ ಸ್ನೇಹಿತರೆ, ನಮಗೆ ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದು ಸಾರಿ ಫ್ಯಾನ್ ಹಾಕಿರ್ತೀವಿ, ಕೂಲರ್ ಹಾಕಿರ್ತೀವಿ, ಲೈಟ್ಸ್ಗಳು ಒಂದ್ಸರಿ ಆನ್ ಮಾಡಿ ಬಿಟ್ಬಿಟ್ಟಿರ್ತೀನಿ ರಾತ್ರಿ ಎಲ್ಲನೂ, ಗೀಸರ್ ಯೂಸ್ ಮಾಡಿರ್ತೀವಿ, ಕೆಲವೊಂದು ಸಾರಿ ಮಾಡಿರೋದಿಲ್ಲ. ಸೊ ಅಪ್ರಾಕ್ಸ್ ನಾನು ಹೇಳ್ಬೋದು, ನನಗೆ 300 ಅರೌಂಡ್ ಬರುತ್ತೆ ಅಂತ ಹೇಳಿಬಿಟ್ಟು, 200 to 300 ಅರೌಂಡ್. ಆ್ಯಂಡ್ ನಾನು ಡಿಶ್ ವಾಷರ್ನ ಡೈಲಿ ಯೂಸ್ ಮಾಡೋದಿಲ್ಲ, 2 days ಒನ್ಸ್ ಯೂಸ್ ಮಾಡೋದು. ಅಂದರೆ ಡೈಲಿ ನನಗೆ ದೊಡ್ಡ ಪಾತ್ರೆ ಏನಿರುತ್ತೆ, ಅಲ್ಯೂಮಿನಿಯಮ್ದಾಗಿರ್ಬೋದು, ಸಿಲ್ವರ್ದಾಗಿರ್ಬೋದು, ನಾನ್ ಸ್ಟಿಕ್ ಆಗಿರ್ಬೋದು, ಅದೆಲ್ಲ ನಾನು ಹ್ಯಾಂಡ್ ವಾಶ್ ಮಾಡ್ತೀನಿ. ನನಗೆ ಡೈಲಿ ಬೇಸಿಸ್ ಮೇಲೆ ಕುಕ್ಕರ್ ಬೇಕು, ಕುಕ್ಕರ್ನ ನಾನು ಡೈಲಿ ವಾಶ್ ಮಾಡ್ಕೊಳ್ತೀನಿ. ಅದು ಬಿಟ್ಟರೆ ಕೆಲವೊಂದು ದೊಡ್ಡ ಪಾತ್ರೆಗಳು ಇಷ್ಟಿಷ್ಟು ಅಗ್ಲಕ್ಕಿರುತ್ತೆ, ನನಗೆ ತುಂಬಾ ಜಾಗ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಅದು ಕೂಡ ಡೈಲಿ ವಾಶ್ ಮಾಡ್ಕೊಳ್ತೀನಿ. ಹಾಗಾಗಿ ನನಗೆ ಜಾಸ್ತಿ ಪಾತ್ರೆಗಳು ಬೀಳೋದಿಲ್ಲ. 2 days ಒನ್ಸ್ ನಾನು ಇದನ್ನು ಲೋಡ್ ಮಾಡ್ತೀನಿ. ಫುಲ್ ಲೋಡ್ ಆಗಿರುತ್ತೆ. ಕೆಲವೊಂದು ಸಾರಿ 5 ಮೀಲ್ಸ್ಗೆ ಲೋಡ್ ಮಾಡ್ತೀನಿ, ಅಂದರೆ 2 daysಗೆ 6 ಮೀಲ್ಸ್ ಆಗುತ್ತೆ. ನಾನು ಕೆಲವೊಂದು ಸಾರಿ 4 ಮೀಲ್ಸ್ 5 ಮೀಲ್ಸ್, ಇಟ್ ಡಿಪೆಂಡ್ಸ್. ಇವತ್ತು ನಾನು ನಾನ್ ವೆಜ್ ಮಾಡ್ತಾ ಇದ್ದೀನಿ ನೋಡಿ, ತುಂಬ ಪಾತ್ರೆ ಯೂಸ್ ಮಾಡಿರ್ತೀನಿ. ಸೊ ಇವತ್ತು ನನಗೆ 4th ಮೀಲ್ಗೆ ಲೋಡ್ ಮಾಡಬೇಕು, ಅಷ್ಟು ಪಾತ್ರೆ ಬಿದ್ದಿರುತ್ತೆ. ಸೊ ಇದು ಕ್ಲೀನ್ ಆಗುತ್ತೆ. ಕೆಲವೊಂದು ಸಾರಿ ಇಲ್ಲಿ ರೆಸಿಡ್ಯೂ ಮಿಗುತ್ತೆ ನೋಡಿ. ಇದು ಯಾಕೆ ಅಂದರೆ ನಾನು ಸರಿಯಾಗಿ ನೀರು ಹೋಗೋದಕ್ಕೆ ಬಿಟ್ಟಿರೋದಿಲ್ಲ. ತುಂಬ ಪಾತ್ರೆಗಳಾಗ್ಬಿಟ್ಟಾಗ ಒಂದ್ರ ಮೇಲೆ ಒಂದು ಇಟ್ಟಿರ್ತೀನಿ, ಆವಾಗ ಈ ಥರ ಆಗುತ್ತೆ. ಇಲ್ಲ ಅಂದರೆ ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಆಗಿರುತ್ತೆ. ಇದರಲ್ಲಿ ಕಲೆಗಳು ಹೋಗೋದಿಲ್ಲ. ನಾವು ಸ್ಟೀಲ್ ಸ್ಕ್ರಬ್ಬಲ್ಲಿ ಸ್ಕ್ರಬ್ ಮಾಡಿಬಿಟ್ಟು ಹಾಕಬೇಕು ಅಷ್ಟೇ. ಜಿಡ್ಡು ಸೋಪು ಎಲ್ಲ ಏನೂ ಇರೋದಿಲ್ಲ, ನೀಟಾಗಿ ಹೋಗಿರುತ್ತೆ. ಇದು ನಾನು ಅಫೋರ್ಡಬಲ್ ಅಂತ ಹೇಳ್ತೀನಿ. ನಾವು ಒಂದ್ಸಾರಿ ಇನ್ವೆಸ್ಟ್ ಮಾಡಿದ್ದೀವಿ, 45-50,000 ಏನೋ ಇದಕ್ಕೆ ಆಗಿರೋದು. ವಾಷಿಂಗ್ ಮಿಷಿನ್ ಕೂಡ ನಮಗೆ 20,000ಗೆ ನಾವು ತೊಗೊಂಡಿರೋದು. ಅದು ಎಷ್ಟು ಯೂಸ್ ಆಗುತ್ತೋ ಅಷ್ಟೇ ನನಗೆ ಇದೂ ಯೂಸ್ ಆಗುತ್ತೆ. ಕೆಲವೊಬ್ಬರು ಇದು ವೇಸ್ಟು, ಇದಕ್ಕೆ ಲೋಡ್ ಮಾಡೋದೇ ಟೈಮ್ ಹಿಡಿಸುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಅಲ್ಲಿ ನಿಂತ್ಕೊಂಡು ಪಾತ್ರೆ ತೊಳೆಯೋದಕ್ಕಿಂತ ನನಗಿದು ಲೋಡ್ ಮಾಡೋದು ಈಸಿ ಅನಿಸುತ್ತೆ. 2 days ಒನ್ಸ್ ನಾನು ಲೋಡ್ ಮಾಡಿ ಅದನ್ನು ಕ್ಲೀನ್ ಮಾಡೋ ತನಕ 20 minutes ಆಗುತ್ತೆ. ಸೊ ಡೈಲಿ ಒನ್ಸ್ ನಾನು ಹಾಫ್ ಆನ್ ಅವರ್ ಅಲ್ಲಿ ಸ್ಪೆಂಡ್ ಮಾಡಬೇಕಾಗಿತ್ತು, ಅದ್ರ ಬದಲು 2 days ಒನ್ಸ್ 20 minutes ಐ ಆಮ್ ಟೋಟಲಿ ಓಕೆ. ಆ್ಯಂಡ್ ಮೊದಲು ನನಗೆ ರಾಜೇಶ್ ಕೂಡ ಹೆಲ್ಪ್ ಮಾಡಿ ಕೊಡ್ತಾಯಿದ್ರು ಪಾತ್ರೆ ತೊಳೆಯೋದಕ್ಕೆ. ಆದರೆ ಈಗ ಇದೆಲ್ಲನೂ ಕೂಡ ನಾನೇ ಮಾಡ್ಕೊಳ್ತೀನಿ. ಹೀ ಈಸ್ ಆಲ್ಸೋ ಫ್ರೀ. ಇಷ್ಟು ಖರ್ಚಾಗುತ್ತೆ ಸ್ನೇಹಿತರೆ. ಆ್ಯಂಡ್ ಇದನ್ನು ನೀವು ಯಾವ ಸಿಚುವೇಶನಲ್ಲಿ ತೊಗೊಳ್ಬೋದು ಅಂದರೆ, ನಿಮಗೆ ಏನೋ ಹೆಲ್ತ್ ಇಶ್ಯೂ ಇರುತ್ತೋ, ಅಥವಾ ನಿಮಗೆ ಮಾಡೋದಕ್ಕಾಗ್ತಾ ಇಲ್ಲ, ಟೈಮ್ ಸಾಕಾಗ್ತಾ ಇಲ್ವೋ, ಮೇಡನ್ನ ಇಟ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾ ಇರ್ತೀರ. ಆದರೆ ನಿಮಗೆ ಸ್ಯಾಟಿಸ್ಫೈ ಇರೋದಿಲ್ಲ, ನಂತರ ನನಗೆ ಇಟ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂಥ ಟೈಮಲ್ಲಿ ನೀವು ಇದನ್ನು ತೊಗೊಳ್ಬೋದು. ಅಂದರೆ ಮೇಡ್ ಯಾಕೆ ಬೇಡ ಅಂದರೆ, ಅವರು ಕೂಡ ಹ್ಯೂಮನ್ಸ್, ಕೆಲವೊಂದು ಸಾರಿ ಟೆನ್ಷನ್ನಲ್ಲಿ ಇರ್ತಾರೆ. ಅವರು ಪಾತ್ರೆ ಕ್ಲೀನ್ ಆಗಿರೋದಿಲ್ಲ, ರಜಾಗಳು ತೊಗೊಳ್ತಾರೆ, ಅವ್ರಿಗೂ ಹೆಲ್ತ್ ಇಶ್ಯೂಸ್ಗಳಾದಾಗ ಅಂಥ ಟೈಮಲ್ಲಿ ಟೈಮ್ ಮ್ಯಾನೇಜ್ ಆಗೋದಿಲ್ಲ. ಕೆಲವೊಂದು ಸಾರಿ ಅವ್ರು ಈ ಟೈಮಿಗೆ ಬರ್ತೀವಿ ಅಂತಾರೆ, ನಮಗೆ ಆಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಇದನ್ನು ಚೂಸ್ ಮಾಡ್ಬೋದು. ನಂಗೆ ತುಂಬ ಇಷ್ಟ ಆಗಿದೆ.
ಫ್ರಿಜ್ಜಿಂದ ತೆಗೆದುಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಮೈದಾ ಹಿಟ್ಟು. ಮೈದಾ ಹಿಟ್ಟಿಗೆ ನಾನು ಏನೂ ಹಾಕಿಲ್ಲ, ಜಸ್ಟ್ ಇದನ್ನು ಕೋಟ್ ಮಾಡ್ತಾ ಇದ್ದೀನಿ ಮೈದಾ ಹಿಟ್ಟಲ್ಲಿ. ಮೈದಾ ಹಿಟ್ಟು ಕೋಟ್ ಮಾಡಿದ್ಮೇಲೆ ನೀರಿಗೆ ಹಾಕ್ತಾ ಇದ್ದೀನಿ. ಈಗ ಎಲ್ಲ ಪೀಸಸ್ಸನ್ನು ಹಾಗೆ ಮಾಡಬೇಕು. ಚಿಕನ್ ಪಾಪ್ಕಾರ್ನ್ಗೆ ಆ್ಯಕ್ಚುಲಿ ಇನ್ನು ಸಣ್ಣ ಸಣ್ಣ ಮಾಡ್ಕೊಳ್ಬೇಕು, ಜಸ್ಟ್ ಲೈಕ್ ಪಾಪ್ಕಾರ್ನು. ನಾನು ದಪ್ಪ ದಪ್ಪನೇ ಇಟ್ಟಿದ್ದೀನಿ. ನೀವು ನಿಮ್ಗೆ ನೋಡಿ ಕಬಾಬ್ ಥರ ತಿನ್ನೋದಕ್ಕೆ ಇಷ್ಟ ಆಗುತ್ತೆ ಅನ್ನೋ ಆಗಿದ್ರೆ ಈ ಸೈಜು, ಅಥವಾ ಪಾಪ್ಕಾರ್ನ್ ಥರ ಅಂದರೆ ಇದರಲ್ಲಿ 4 ಪೀಸ್ ಮಾಡಬೇಕು. ಈಗ ಈ ನೀರಿಂದ ತೆಗೆದು ಮತ್ತೆ ಮೈದಾ ಹಿಟ್ಟಲ್ಲೇ ಹಾಕಬೇಕು. ನಾನು ಒಂದೊಂದಾಗಿ ಹಾಕ್ಕೊಳ್ತೀನಿ. ಮೈದಾ ಹಿಟ್ಟನ್ನು ಚೆನ್ನಾಗಿ ಕೋಟ್ ಮಾಡಬೇಕು. ಎಷ್ಟು ಹಿಡಿಯುತ್ತೋ ಅದು ಡ್ರೈ ಫೀಲ್ ಆಗಬೇಕು. ನೀರಿರೋದೆಲ್ಲ ಹೀರ್ಕೊಂಡು ಬಿಡಬೇಕು ಮೈದಾ. ಅಷ್ಟು ನಾವು ಇದನ್ನು ಪ್ರೆಸ್ ಮಾಡಿ ಕೋಟ್ ಮಾಡಬೇಕು. ಇದು ಹೇಗೆ ಬಂದಿದೆ ಅಂತ ನಾನೀಗ ಇದನ್ನು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತೀನಿ. ಈಗ ಇದನ್ನು ಕೂಡ ಎಲ್ಲನೂ ಹಾಗೆ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ, ಒಂದೊಂದೇ ಹಾಕ್ತಾಯಿದ್ದೀನಿ. ತುಂಬ ಎಣ್ಣೆ ಬಿಸಿ ಇರಬಾರ್ದು, ಸ್ಮೋಕಿಂಗ್ ಪಾಯಿಂಟಲ್ಲಿ ಇರಬಾರ್ದು. ಸೊ ಆ ಥರ ನೋಡಿ ಹಾಕಿ, ಅಥವಾ ಸಣ್ಣ ಮಾಡ್ಕೊಳ್ಳಿ. ಸಣ್ಣ ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಹುರಿಬೇಕು, ಇಲ್ಲಾಂದರೆ ಹೊರಗಡೆ ಕಲರ್ ಬರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಆ್ಯಂಡ್ ತುಂಬ ಸಣ್ಣ ಮಾಡಿಕೊಂಡು ಹುರಿಯೋದಕ್ಕೆ ಹೋಗಬೇಡಿ, ಒಳಗಡೆ ಡ್ರೈ ಆಗಿಬಿಡುತ್ತೆ. ಮೇಲ್ಗಡೆ ಇದು ಮೈದಾ ಆಗಿರೋದ್ರಿಂದ ಅಷ್ಟು ಬೇಗ ಕಲರ್ ಬರೋದಿಲ್ಲ. ಸೊ ತುಂಬ ಸಣ್ಣನೂ ಮಾಡಿ ಹುರಿಬೇಡಿ. ಒಂದು 2 ನಿಮಿಷ ಆದಮೇಲೆ ತಿರುಗಿಸ್ತಾ ಇದ್ದೀನಿ. ನಾನು ತುಂಬ ಆದಷ್ಟು ಕಡಿಮೆ ಎಣ್ಣೆಲಿ ಹುರಿತೀನಿ. ಯಾಕೆ ಅಂದರೆ ಈ ಒಂದು ಸಾರಿ ನಾನ್ ವೆಜ್ ಮಾಡಿರೋ ಎಣ್ಣೆನ ನಾನು ಬೇರೆ ಯಾವುದಕ್ಕೂ ಯೂಸ್ ಮಾಡೋದಿಲ್ಲ. ಇದು ನಾನು ಸುರಿಬೇಕಾಗತ್ತೆ. ಹಾಗಾಗಿ ಕಡಿಮೆ ಎಣ್ಣೆಲೇ ಟ್ರೈ ಮಾಡ್ತೀನಿ. ಆಗಲಿಲ್ಲ ಅಂದಾಗ ಮಾತ್ರನೇ ಜಾಸ್ತಿ ಹಾಕ್ಕೊಳ್ಳೋದು. ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ. 2 ಸಣ್ಣ ಇತ್ತಲ್ಲ ಅದನ್ನು ತೆಗೆದುಬಿಟ್ಟೆ, ಅದು ಫ್ರೈ ಆಗಿರುತ್ತೆ. ಇದು ತುಂಬ ದಪ್ಪ ಇದೆಯಲ್ಲ ಅಂದ್ಬಿಟ್ಟು ಸ್ವಲ್ಪ ಟೈಮ್ ಎಕ್ಸ್ಟ್ರಾ ಹಿಡಿಯುತ್ತೆ, ಹಾಗಾಗಿ ಬಿಟ್ಟಿದ್ದೀನಿ. ಮನೆಗೆ ಎಂಟ್ರಿ ಆದ ತಕ್ಷಣನೇ ಮಮ್ಮ ಏನೋ ಮಾಡ್ತಾ ಇದೆ ಅಂದ್ಕೊಂಡೇ ಬರ್ತಲ್ಲ, ಅದಕ್ಕೆ ನಾನು ಕ್ಯಾಮ್ರಾ ಆನ್ ಮಾಡಿದೆ. ಈಗ ನಾನು ಇದಕ್ಕೆ ದೊಡ್ಡದು ಅಂತ ಚಿಕ್ಕದು ಸಾಕು ತಾನೆ. ತಡಿ, ಇದಕ್ಕೆ ಉಪ್ಪು ಖಾರ ಹಾಕೋಣ ಸ್ವಲ್ಪ, ನೋಡೋಣ ಹೆಂಗಿರುತ್ತೆ. ನಮ್ಮ ಸಾನಿಗೆ ತುಂಬ ಇಷ್ಟ ಅಂತ ಗೊತ್ತು, ಆದರೂ ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡೋಣ. ಇದಕ್ಕೆ ಹಾಕ್ತಾ ಇರೋದು ಬರೀ ಸಪ್ಪೆ ಅನಿಸುತ್ತೆ ಮೈದಾ ಹಿಟ್ಟು. ಅವರೆಲ್ಲ ಹಾಕ್ತಾರೆ ತಾನೆ. ತಿನ್ನು ಮಗಳೇ, ನಿಮ್ಮ ಅಪ್ಪನ ಕರೆದೆ ನಾನು. ಸಣ್ಣದು ತಗೋ, ಸಣ್ಣಕ್ಕಿರೋದು, ದಪ್ಪದ ಬೇಡ, ತಣ್ಣಗಾಗಿರಲ್ಲ. ಇಲ್ಲ ಅಂದರೆ ಬೇರೆದೇನು ಇಷ್ಟನೇ ಪಡಲ್ಲ. ಕಲ್ಮಿ ಕಬಾಬು ಇಷ್ಟ ಇಲ್ಲ, ಕಬಾಬು ಇಷ್ಟ ಇಲ್ಲ, ಚಿಕನ್ ಮಂಚೂರಿನೂ ಇಷ್ಟ ಇಲ್ಲ ಅಲ್ಲ. ಅದೆಲ್ಲ ಇಷ್ಟ, ಅದೇ ತುಂಬ ಇಷ್ಟ. ಹಂಗೆ KFC ಏನೋ ಬೇರೆ ಮಸಾಲ ಹಾಕ್ತಾರಪ್ಪ, ಅದ್ರದ್ದು ಟೇಸ್ಟ್ ಮ್ಯಾಚ್ ಮಾಡೋಕ್ಕಾಗಲ್ಲ. ಬಟ್ ಇದು ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. ಬಟ್ ಔಟರ್ ಲೇಯರು ಆ ಥರ ಟೇಸ್ಟ್ ಡಿಫರ್ ಇರ್ಬೋದು. ಬಟ್ ಔಟರ್ ಲೇಯರು KFC ಚಿಕನ್ ಫ್ರೈಡ್ ಚಿಕನ್ ಥರ ಮಾಡಿರೋದು. KFCನೇ ಅನ್ನು ಕದಮ್ಸ್ ಫ್ರೈಡ್ ಚಿಕನ್. ನಾನು KFC ಅಂತ ಸ್ಟಾರ್ಟ್ ಮಾಡ್ಬೋದು. ಕದಮ್ಸ್ ಫ್ರೈಡ್ ಚಿಕನ್. ಆಯ್ತು. ಎಷ್ಟು ಯೋಚನೆ ಮಾಡ್ತಾ ಇದೀಯಾ ನೋಡು ನೀನು. SRK ಶಾರುಖ್ ಖಾನ್ ಅಂತ ಫೇಮಸ್ ಸೆಲೆಬ್ರಿಟಿ ಇದ್ದಾನೆ, ಹೀರೋ. ನೀನು ಅದೇ ಥರ ಫೇಮಸ್ ಆಗು. SRK ಸಾನ್ವಿ ಆರ್ ಕದಮ್.
ಇವತ್ತಿನ ವ್ಲಾಗ್ ಇದರೊಂದಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸೊ KFC ಸ್ಟೈಲ್ ಚಿಕನ್, ಕದಮ್ ಫ್ರೈಡ್ ಚಿಕನ್ ಹೇಗಿದೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಇರುತ್ತೆ, ಯಾಕಂದರೆ ಇದು ಖಾರ ಇಲ್ಲ, ಸಪ್ಪೆ ಇರುತ್ತೆ, ಕ್ರಿಸ್ಪಿ ಇರುತ್ತೆ ಆ್ಯಂಡ್ ಚಿಕನ್ ಜ್ಯೂಸಿ ಇರುತ್ತೆ. ಓಕೆ ಸ್ನೇಹಿತರೆ, ಸಿಗೋಣ ಮುಂದಿನ ವೀಡಿಯೋಲಿ. ನೀವಿನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆ್ಯಂಡ್ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಬಾಯ್ ಬಾಯ್ ಸ್ನೇಹಿತರೆ.